ಕಾಡು. ಈ ಕಾಡಿನಲ್ಲಿ ಮತ್ತೆ ಒಂದು ಗೂಡು ಕಟ್ಕೊಂಡು ಕುಹೂ ಕುಹೂ ಎಂದು ಕೂಗಿ ಕರೀತಾ ಇದೆ ತನ್ನ ಪ್ರೇತಮನೆ. ಅದೋ ಅಲ್ಲಿ ನೋಡಿ, ಜುಳು ಜುಳು ಹರಿಯುವ ನೀರಿನಲ್ಲಿ ಒಂದರ ಮೇಲೆ ಒಂದು ಜಿಗಿಯುವ ಮೀನನ್ನು ನೋಡ್ತಾ ಇದ್ರೆ ನಾನು ಕೂಡ ನನ್ನ ಪ್ರೇತಮನೊಂದಿಗೆ ಪ್ರೇಮ ಲೋಕದಲ್ಲಿ ತೇಲಾಡಬೇಕು ಅಂತ. ಹೋಗಿ ನಿನ್ನೊಂದಿಗೆ ನಾನು ಭಾಗಿಯಾಗಿ ಸಂಭೋಗ ಮಾಡದಿದ್ದರೆ
ಬಂದಿದ್ದಿ, ಆದ್ರೆ ನಿನ್ನ ಸುಟ್ಟು ಹಾಕುವ ದೂರ ಬಂದೆ ಬರ್ತಾನೆ ನಿನ್ಗೆ ಹೇಳ್ತಿರ್ಲಿ. ಇಲ್ಲಿ ಕುಳಿತುಕೊಂಡು ಚುಚ್ಚಿ ಇಟ್ಟು ರಂಗೋಲಿ ಬಿಡಿಸುವ ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ, ಇಲ್ಲಿ ನಿಂತುಕೊಂಡು ಸಿಗರೇಟ್ ಹಚ್ಚಿ ತಮ್ಮೋ ನನಗೆ ಎಷ್ಟು ಸೊಕ್ಕು ಇರಬಾರದು. ಏ ಸೊಕ್ಕಿನ ಸ್ವರ್ಣ, ಈ ಸರೆಯಲ್ಲಿ ನಾನೇ ಸರಿಯಾಗಿರುವಾಗ ನನ್ನನ್ನು ಸುಟ್ಟು ಹಾಕ ಸೂರಾವಣೆ ಅವನು ಒಂದು ವೇಳೆ ಬಂದಿದ್ದೆ ಆದರೆ ಕೆಟ್ಟ ಸಿರ್ರಾಣ ನೆಟ್ಟಿದ್ದೀನಿ. ಆ ನಂತರ ಸುಟ್ಟು ಹಾಕುವೇನೇನ ಸೀರನು ಆರೇ ಬಾ. ಹೆಣ್ಣಿನ ಸೀಲವನ್ನ ಸುಟ್ಟು ಹಾಕ್ಬೇಕು ಅಂದ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ದ್ರೌಪದಿ ಮೇಲೆ ಮನಸ್ಸು ಮಾಡ್ದ ಕೀಚಕ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಹಾಗೇನಾದ್ರೂ ನೀ ನನ್ನ ಮುಟ್ಟಲು ಬಂದಿದ್ದಿ, ಆದ್ರೆ ಪುಂಡನಾಗಿರುವ ನಮ್ಮ ನಾನನ ರುಂಡ ಹಾಸ್ತನೆ ಹತ್ರ ನನಗೆ ಅಚ್ಚರ ಹೇಳೋ ಹುಚ್ಚುರಂದೆ ಕಾಮುಕ. ನಿನ್ನಂತ ಲೋಪವನ್ನು ಗಂಡನಾಗಿ ಮಾಡೋದಕ್ಕೆ ನಾನೇ ನಡ್ಕಂಡ ಹೆಣ್ಣಲ್ಲ, ಸುಮ್ರೆ ಬಾಯ್ ಮುಟ್ಕೊಂಡು ಹೊರಟೋಗ. ಇಲ್ಲಿಂದ ಹೊರಟು ಹೋಗಲು ಬಂದಲ್ಲ ಸುವರ್ಣ, ನಿನ್ನ ರೂಪವನ್ನು ಮೆಚ್ಚಿ ನಿನ್ನ ಕೆಂಪಾದ ಕೆನ್ನೆಯನ್ನು ಕಚ್ಚಿ ಈ ಕಾಡಿನಲ್ಲಿ ನಿನ್ನ ಸೀರೆಯನ್ನು ಬಿಚ್ಚಿ ನನ್ನ ಕಾಮದಾಸೆ ತೀರಿಸಿಕೊಳ್ಳಲೇಬೇಕು. ಮುಗಿದು ಹೋಯ್ತು ನಿನ್ನ ಸೀರದ ಕತೆ. ಕಂಡ ಕಂಡ ರಾತ್ರಿ ಕೂಲಿ ಕೆಲಸ ಮಾಡುವ ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ, ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ನನಗೆ ಎಷ್ಟು ಸೊಕ್ಕು ಇರಬಾರದು. ಲೇ ಸೊಕ್ಕು ತುಂಬಿದ ಸಾಹುಕಾರ ಕೂಲಿ ಕೆಲಸ ಮಾಡೋರಿಗೆ ಅಂತಾರೆ, ನಿನ್ನಂತ ಕೆಟ್ಟ ಕೆಲಸ ಮಾಡೋರಿಗೆ ಮಂತ್ರಿನ ಅಂತಾರೆ. ನಿನ್ನ ಮೋಸವನ್ನು ನಾಯಕರಿಗಾಗಿ ಹಂಚಿಬಿಟ್ಟೆ ಮಗಳೇ, ಹುಷಾರ್ ಹುಷಾರ್. ಹೇಗಿದ್ರ ನಿನ್ನ ಕಂಡು ಗಡಲಿ ಚಂಡನಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡೆನು ಪಾಂಡವಟೆ ಮಗಳೇ. ನಿಮ್ಮಂತ ಪುಂಡರಿಗೆ ನಾನೇ ಗುಂಡಾಗಿರುವ ಕೊಂದು ಹಾರಿಸಿಬಿಟ್ಟೆನ ಮಗಳೇ ಹುಷಾರ್. ಏ ಮಾಡ್ತೇನೆ ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ರೆ ತಾನು ಮಗನೇ ಕೊಂಡು ಹಾರಿಸಬಹುದು. ಸೋಮ್ಮನೆಯಲ್ಲಿ ನಾವು ಹೊರಟು ಹೋಗು. ಹೊರಟು ಹೋಗಲು ಬಂದಾಗಿದ್ದಲ್ಲ ಇವಳನ್ನು ಹೊತ್ತುಕೊಂಡು ಹೋಗುವುದಕ್ಕಾಗಿ ಈ ರೌಡಿ. ಏ ರೌಡಿ ರಾಜ, ಇವಳನ್ನು ಹೊತ್ತುಕೊಂಡು ಹೋಗುತ್ತೆ ಆದರೆ ಈ ಗಜೇಂದ್ರನ ಗಂಡು ಬರಲಿ ನಿನ್ನ ಕೊರಳಿಗೆ ಬೆಕ್ಕನ್ನು ತೆಗೆದುಕೊ ಮಗನೇ. ಏ ಬಡಕೊಂಡಿ ಬಾಯಿಗೆ ಬಂದಂತೆ ಬಗಳಬೇಡ, ಬಗಳಿದ್ದೆ ಆದರೆ ಸಮಯ ಸಾಧಿಸಿ ನಿನಗೊಂದು ಸಾವಿನ ಹಾದಿ ತೋರಿಸಲೇಬೇಕು. ದಿಸ್ ಈಸ್ ಮೈ ಚಾಲೆಂಜ್, ಮಾಡ್ತೇನೆ. ಹೋಗು ರೌಡಿ ರಾಜ ಹೋಗು, ನನ್ನ ಸಾವಿನ ನೀನು ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ನನ್ನ ಹೆಸರು ಖರ್ಚಿಸಿದ ಗಜೇಂದ್ರನೇ ಅಲ್ಲ. ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಮಾನ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಚೆನ್ನಾಗಿ. ಕಷ್ಟದಲ್ಲಿ ಸಿಲುಕುತ್ತಿರುವ ಒಂದು ಹೆಣ್ಣಿನ ಮಾನ ಪ್ರಾಣ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ ಅಂದ ಹಾಗೆ ತಮ್ಮ ಹೆಸರು
ನಾನು ಈ ಊರ ಆಗರ್ಭ ಶ್ರೀಮಂತ, ನಂಜೇಗೌಡನ ತಂಗಿ ಹೆಸರು ಸುವರ್ಣ ಅಂತ. ಆಯ್ತು ಸುವರ್ಣ, ನಾನು ನಿನ್ಗೆ ಬರ್ತೇನೆ. ನಿಲ್ಲು ಗಜೇಂದ್ರ, ನೀಲು ನೀನ್ ಎಲ್ಲಿಗೆ ಹೋಗ್ತೀಯೋ ನಾನು ಅಲ್ಲಿಗೆ ಬರ್ತೀನಿ. ಅಂದ್ರೆ ನಿನ್ನ ಮಾತ್ರ ಅರ್ಥ ನೋಡಿ, ಈ ನಿಮ್ಮ ಧೈರ್ಯ, ಈ ನಿಮ್ಮ ರೂಪ, ಈ ನಿಮ್ಮ ಶೌರ್ಯ ಕಂಡು ನಾನು ನಿಮ್ಮ ಬಹಳ ಸಂಗಾತಿ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ರಾಮನ ಮೇಲೆ ಮನಸ್ಸು ಮಾಡಿದ ಸೂರ್ಪಣಿಕೆಯೂ ಗೆಲ್ಲಲಿಲ್ಲ, ಹರಿಚಂದ್ರನ ಮೇಲೆ ಮನಸ್ಸು ಮಾಡಿದ ದೇವಲೋಕದ ಅಸ್ತರೂ ಗೆಲ್ಲಲಿಲ್ಲ. ಅಂದ ಹಾಗೆ ನೀನು ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಇಡಂಬಿ ಗೆಲ್ಲಲಿಲ್ಲವೆ, ಶಿವನ ಮೇಲೆ ಮನಸ್ಸು ಮಾಡಿದ ಆ ಗಂಗಾ ಮಾತೆ ಗೆಲ್ಲಲಿಲ್ವೆ. ಅಂದಮೇಲೆ ನಾ ನಿಮ್ಮ ನಾ ಗೆಲ್ಲದೆ ಬಿಡಲಾರೆ ಸುವರ್ಣ. ನಾನು ನಿನ್ನ ಮಾತ್ರ ಒಪ್ಪಲಾರೆ. ಒಪ್ಪದಿದ್ರೆ ನೀನೇ ನನ್ನ ಮೇಲೆ ಬಲತ್ಕಾರ ಮಾಡಲು ಬಂದಿದ್ದೆ ಅಂತ ಒಪ್ಪೆ ಹೊಡೆದು ಮಂದಿ ಕೊಡಿಸ್ತೀನಿ. ಸುಮ್ಮನೆ ಇದೆಲ್ಲ ನಿನಗೆ ಬೇಕಾ? ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನಿನ್ನ ಬಾಯಿಂದ ಐ ಲವ್ ಯು ಅಂತ ಕಳಿಸಿ ಸಾಕು. ಓಹೋ, ಇವಳಿಗೆ ಕಾಮನ ಪೆತ್ತು ನೆತ್ತಿಗೆಯಂತೆ ಕಾಣುತ್ತದೆ. ನಾನು ಇವಳಿಂದ ಪಾರಾಗಬೇಕಾದರೆ ಒಂದು ಸುಳ್ಳು ನಾಟಕ ಆಡಲೇಬೇಕು. ಐ ಲವ್ ಯು ಸುವರ್ಣ, ಐ ಲವ್ ಯು.